ನಮಸ್ಕಾರ ವೀಕ್ಷಕರೇ, ಬಿ ನ್ಯೂಸ್ ನೇಷನ್ ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ ಪಾಟೀಲ್. ಫುಟ್ಪಾತ್ ಕುಶಲಕರ್ಮಿಗಳ ಅಂಗಡಿಗೆ ಕತ್ತರಿ. ಮುದ್ದೇಬಿಹಾ ಪಟ್ಟಣದ ಪುರಸಭೆ ಎದುರಿಗೆ ಶಿವಶರಣ ಸಮಗಾರ ಹರಳಯ್ಯ ಸಮಾಜದವರ ವತಿಯಿಂದ ಗುಡಿ ಚರ್ಮಗಾರಿಗೆ ನಡೆಸಲು ಅಂಗಡಿಗಳಿಗೆ ನಿಗದಿತ ಸ್ಥಳ ಹಾಗೂ ವಸತಿ ನೀಡಬೇಕು, ಅಲ್ಲದೆ ಡಾಕ್ಟರ್ ಬಾಬಾ ಜಗಜೀವನ್ ರಾಮ್ ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕು ಎಂದು ಪ್ರತಿಭಟಿಸಿ ಪುರಸಭೆ ಮುಖ್ಯಾಧಿಕಾರಿ ಎಸ್ಎಸ್ ಬಾಗಲಕೋಟ್ ಅವರಿಗೆ ಹರಳಯ್ಯ ಸಮಾಜದವರು ಮನವಿ ನೀಡಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ರಾಜ್ಯ ಸಂಘಟನಾ ಚಾಲಕ ಡಿಬಿ ಮುದೂರ್ ಮಾತನಾಡಿ, ನಗರದ ಫುಟ್ಪಾತ್ ಮೇಲೆ ಅಂಗಡಿ ಇಟ್ಟು ಶ್ರಮಿಕ ಕುಶಲಕರ್ಮಿಗಳು ಜೀವನದ ಬದುಕನ್ನು ಕಟ್ಟಿಕೊಂಡಿರುವ ನಮ್ಮ ಅಂಗಡಿಗಳನ್ನು ತೆರವುಗೊಳಿಸಿದ ಕ್ರಮವನ್ನು ಖಂಡಿಸುತ್ತೇವೆ ಎಂದರು. ನಿರ್ಲಕ್ಷಣೆ ಮಾಡದೆ ಅವರಿಗೆ ಯೋಗ್ಯದ ಬೇಡಿಕೆಗಳೇನು, ಅವರೇನು ನಿಮ್ಮನ್ನು ಆಸ್ತಿ ಕೇಳಕತ್ತಿಲ್ಲ. ಅವ್ರ ಯೋಗ್ಯದ ಬೇಡಿಕೆಗಳು ಏನದಾವ ಅಂದ್ರೆ, ನಮಗೆ ನಿರ್ಕರ ಅಂಗಡಿಗಳನ್ನು ರೋಡ್ ಸೈಡ್ನಲ್ಲಿ ಹಾಕಿಕೊಡ್ಬೇಕು. ಆ ಹಾಕಿಕೊಡುವಂಥ ಈ ಒಂದು ಕಾಯ್ದೆ ಕಾನೂನು ಇಡೀ ದೇಶಾದ್ಯಂತ ಇದ್ದಿದ್ದು, ಇಡೀ ಬೆಂಗಳೂರಿನಲ್ಲಿ ಕೂಡ ಇದೆ, ಇಡೀ ನಮ್ಮ ರಾಜಧಾನಿ ನಮ್ಮ ದೆಹಲಿಯಲ್ಲಿ ಕೂಡ ಇದೆ. ಅದಕ್ಕಾಗಿ ದಯವಿಟ್ಟು ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡದೇನೆ ಇಂಥ ಒಂದು ಸಣ್ಣ ಸಮಾಜಕ್ಕೆ ಒಂದು ಸಮಗಾರ ಸಮಾಜಕ್ಕೆ ಒಂದು ಸಹಾಯ ಸಹಕಾರ ನೀಡಬೇಕಂತ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಬಂಧುಗಳೇ, ಎಲ್ಲಿವರೆಗೆ ನಾವು ನಮ್ಮ ಧ್ವನಿಯನ್ನು ನಮ್ಮ ಕೂಗನ್ನು ಸರ್ಕಾರಕ್ಕೆ ಮುಟ್ಟಿಸೋದಿಲ್ಲ? ಶರಣ ಹರಳಯ್ಯ ಸಮಾಜದವ್ರು ನಾವು, ನಮಗೆ ಅಂಗಡಿಗೆ ಜಾಗ ಇಲ್ಲ, ಕಪಾಟ್ ಕೊಟ್ಟಾರೆ ಆದ್ರೆ ಕುದುರಕ ಸ್ಥಳ ಕೊಟ್ಟಿಲ್ಲ ನಮ್ಗೆ. ಈಗ ಸಾಕಷ್ಟು ಸಲ ನಾವು ಮನವಿ ಕೊಟ್ಟೇವಿ, ಅದ್ರ ಬಗ್ಗೆ ಏನು ನಮ್ಮ ಬಗ್ಗೆ ಕೇರೆ ತಗೊಂಡಿಲ್ಲ. ಅವರು ಅಂಗಡಿ ಕೊಡುವ ಜಾಗ ಕೊಡುವವರಿಗೆ ಸ್ಟ್ರೈಕ್. ಹಾಂ, ಅದ್ರ ಸಮ ಸ್ಟ್ರೈಕ್ ಕೊಡ್ತೇವೆ, ಜಾಗ ಕೊಡಿಸೋಣ ರೀ ನಮಗೆ ಇರಾಕ ಮನೆ ಸಲುವಾಗಿ. ಅದ್ರ ಸಂಬಂಧ ಶಿವಶರಣ ಹರಳಯ್ಯ ಸಮಾಜ ಹಾಗೂ ಬಾಬು ಜಗದೀಶ್ರಾಮ್ ಯುವಕ ಸಂಘದ ವತಿಯಿಂದ ಇವತ್ತು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡಿದ್ದೇವೆ. ಈ ಧರಣಿ ಸತ್ಯಾಗ್ರಹದ ಉದ್ದೇಶ ಏನು, ನಮಗೆ ಸರ್ಕಾರ ಲೀಡ್ಕರ್ದಿಂದ ಹರಳಯ್ಯ ಸಮಾಜಕ್ಕೆ ಏನು ಕಪಾಟುಗಳನ್ನು ಒದಗಿಸಿದ್ದಾರೆ, ಆ ಗೂಡಂಗಡಿಗಳನ್ನು ಒದಗಿಸಿದ್ದಾರೆ, ಆ ಗೂಡಂಗಡಿಗಳು ಇಡಲಿಕ್ಕೆ ನಮಗೆ ಜಾಗ ಕೊಟ್ಟಿಲ್ಲ. ಆ ಜಾಗ ಶೀಘ್ರದಲ್ಲೇ ಕೊಡಬೇಕು ಹಾಗೂ ನಮ್ಮ ಹರಳಯ್ಯ ಸಮಾಜದ ಬಾಂಧವರಿಗೆ ಲೀಡ್ಕರ್ ಸಂಸ್ಥೆಯಿಂದ ಮನೆಗಳನ್ನು ಮಂಜೂರು ಮಾಡಬೇಕು ಹಾಗೂ ಚರ್ಮಗಾರಿಕೆ ಮಾಡಲಿಕ್ಕೆ 3-4 ಎಕರೆ ಜಮೀನು ನಮ್ಮ ಪುರಸಭೆಯವರು ಗುರುತಿಸಿಕೊಡ್ಬೇಕಂತ ವಿವಿಧ ಬೇಡಿಕೆಗಳನ್ನಿಟ್ಟು ಅನಿರ್ದಿಷ್ಟ ಕಾಲದವರೆಗೆ, ಎಲ್ಲಿವರೆಗೆ ನಮ್ಮ ಬೇಡಿಕೆ ಈಡೇರುವುದಿಲ್ಲ ಅಲ್ಲಿವರೆಗೆ ಈ ಹೋರಾಟ ನಿರಂತರವಾಗಿರ್ತೈತೆ ಅಂತ. ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ ಬಿ ನ್ಯೂಸ್ ನೇಷನ್ ಕನ್ನಡ.